ಹಾಯ್ ಹಲೋ ವಾಟ್ಸಪ್ ಗೈಸ್, ಎಲ್ಲರೂ ಹೇಗಿದ್ದೀರಿ? ವೆಲ್ಕಮ್ ಬ್ಯಾಕ್. ಏನಂದರೆ ಇವಾಗ CNG ಯಾರು ಆಲ್ಮೋಸ್ಟ್ 1 kg CNGಯಲ್ಲಿ ಎಷ್ಟು ಕೊಡುತ್ತೆ ಅಂತ ಇನ್ನೂ ಯಾರಿಗೂ ಅಪ್ರಾಕ್ಸಿಮೇಟ್ಲಿ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಇವತ್ತು ನೋಡಿ CNGಗೆ ಹಾಕಿದ್ದೀನಿ ನೋಡಿ ಗಾಡೀಲಿ. ಇಲ್ಲಿ ಫುಲ್ಲು CNG ಖಾಲಿ ನೋಡಿ, ಇಲ್ಲೇ ಫುಲ್ಲು CNG ಖಾಲಿ. ಇವಾಗ ಹೋಗ್ಬಿಟ್ಟು 1 kg CNG ಹಾಕ್ಸ್ಕೊತೀನಿ. 1 kg CNG ಹಾಕ್ಸ್ಕೊಂಡು ಇದ್ರ ಮೈಲೇಜ್ ಏನು ಬರುತ್ತೆ ಅಂತ ನೋಡೋಣ, ಓಕೆನಾ? ನೋಡಿ ಇವಾಗ ಜಸ್ಟ್ ಹಾಕ್ಸಿರೋದು 1 kg CNG ಹಾಕ್ಸಿದ್ದೀನಿ. 906 ಕಿಲೋಮೀಟ್ರ್ ಗಾಡಿ ಓಡಿದೆ, ಸರಿನಾ? ಇವಾಗಿಂದ ಕೌಂಟ್ ತೊಗೊಳ್ಳೋಣ, ನೋಡೋಣ 1 kg CNGಲಿ ಫ್ರೀಡಮ್ ಬೈಕು ಎಷ್ಟು ಹೋಗುತ್ತೆ ಅಂತ.